Yeah.
ಮಾತಾ ನಾನು ಯಾವಾಗಿರ್ತಕ್ಕಂತ ಮಾತಿನ ಮಾತು ಹೆಂಗ್ ಹೇಳ್ತಾರಲ್ಲ
ಏನ್ ಹೇಳ್ತಾರಪ್ಪ ಅವ್ರು ಹೇಳ್ಬಿಟ್ಟ ಮುಂಚಿತವಾಗಿ ನಮಗೊಂದು ಮಾತು ಬಹಳ ಚಂದ ನೆನಪಿಗೆ ಬರ್ಲತ್ತದ. ಏನ್ ನೆನಪಿಗೆ ಬರ್ತದ ಮನೆಯಾಗ ಎರಡು ಎತ್ತು ಬೇಕ ಬಾಯ ಮಾಡ ಭಕ್ತಿ ಬೇಕ ಮನೆಯಾಗ ಎರಡು ಎತ್ತು ಬೇಕ ಬಾಯ ಮಾಡ ಭಕ್ತಿ ಬೇಕ ಭಕ್ತಿ ಬೇಕ ಗಂಡ ಹೆಂಡತಿ ಜೊತ್ತು ಬೇಕ ಸಂಸಾರ ಮಾಡಕ ಸಂಸಾರ ಮಾಡಕ ಇನ್ನೊಂದು ಹೆಂಗ ಹೆಂಗ್ರಿ ಬಸ್ನಾಗ ಪಾಸ್ ಬೇಕ ಕೊತ್ತಂಬರಿಗೆ ವಾಸ ಬೇಕ ಹೌದು ಬಸ್ನಾಗ ಪಾಸ್ ಬೇಕ ಕೊತ್ತಂಬರಿಗೆ ವಾಸ ಬೇಕ ಹೌದು ನಿಶಾದಂಗ ತೀಸಬೇಕ ಊಟ ಮಾಡಕ್ಕ ಮಾಡಕ್ಕ ಹೇರಿ ಮತ್ತೆ ಇನ್ನೊಂದು ಹೆಂಗ ಕೇಳ ಹೆಂಗ್ರಿ ಮತ್ತ ಹಾಡ ಹಾಡಕ ಕಟ್ಟಬೇಕ ಕುಂತು ಕೇಳಕ ಸೊಂಟ ಬೇಕ ಹೌದು ಹಾಡ ಹಾಡಕ ಕಟ್ಟಬೇಕ ಕುಂತು ಕೇಳಕ ಸೊಂಟ ಬೇಕ ಹೌದು ನಮ್ಮ ರಾಯಣನಂತ ಬಂತು ಬೇಕ ದೇಶ ಅದಕ್ಕ ರಾಯಣಿಲ್ದು ಸಮಯ ಬೆಳಗು ವಿವರ ತಿಳ್ಕರಣಿ ಏನು ಮಾಡ್ದಪ್ಪ ಅಂತಂದ್ರ ಏನ್ ಮಾಡಿದ ರಾಯಣನ ಮನೆಗೆ ಹೋಗಿ ತಾಯಿ ಕೆಂಪ ಒಂದು ಗೊಡ್ಡ ಬೆದರಿಕೆ ಹಾಕ್ತಾನ ಏನ್ ಹಾಕ್ತಾರವ ಗೊಡ್ಡ ಬೆದರಿಕೆ ಆ ಗೊಡ್ಡ ಬೆದರಿಕೆ ಕೇಳಿ ತಾಯಿ ಕೆಂಪ ಅಂತ ಮಾತು ಹೇಳ್ತಾ ಕುಲಕರ್ಣಿಗೆ ಏನಿರುವ ಮಾತ ಏ ಕುಲಕರ್ಣಿ ಏ ಕುಲಕರ್ಣಿ ಇಂತ ಗೊಡ್ಡ ಬೆದರಿಕೆ ಹೆದರಾಕ ಇದು ಅಂತ ಇಂತ ಕುಲ ಅಲ್ಲೋ ಹೌದು ಹಗಲು ಬಾರಾದಾಗ ಮೊದಲು ಹರಿದು ಮೈನಲ್ಲಿ ಬಿದ್ರು ಹೌದು ಹಗಲು ಬಾರಾದಾಗ ಮೊದಲು ಹರಿದು ಮೈನಲ್ಲಿ ಬಿದ್ರು ಬಹಳಷ್ಟು ಕುಲ ಅದಕ್ಕೆ ನಮ್ಮ ತಾಯಿ ಕೆಂಚ ನಮ್ಮ ಅವ್ವನ ಬೆಳೆದು ಬಹಳ ಚಂದ ಕೂಡ ಬಸವಣ್ಣ ಇಲ್ಲಿ ಬಹಳ ಚಂದ ಕೂಡ್ರಿ ನಮ್ಮ ಅವ್ವನ ಬೆಳೆದು ಏನ್ ಹೇಳಿದಪ್ಪ ಅಂತಂದ್ರ ಏನ್ರಿ ಮಾತ ಯಾವ ಹೆಣ್ಣು ಮಗಳು ದೊಡ್ಡ ಪ್ರಾಯಕ್ಕೆ ಬಂದಲ್ಲ ಪ್ರಾಯಕ ಬಂದ ಲಗ್ನ ಮಾಡಿ ಗಂಡನ ಮನೆಗೆ ಕಳಿಸ್ತಾರ ಬಸವಣ್ಣ ಕಳಿಸ್ತಾರ ಗಂಡನ ಮನೆಗೆ ಕಳಿಸುವಾಗ ತಾಯಿ ತಂದೆ ಕೂಡಿ ಎರಡು ಬುದ್ಧಿ ಮಾತು ಹೇಳ್ತಾರ ಮಗಳಿಗೆ ಏನ್ರಿ ಬುದ್ಧಿ ಮಾತ ಹೆಂಗ್ ಹೇಳ್ತಾರೆ ಕೇಳ ಹೆಂಗ್ರಿ ಅತ್ತೆಯ ಮನೆಯಾಗ ತೊಟ್ಟಾಗೆ ಇರಬೇಕ ಅತ್ತೆಯ ಮನೆಯಾಗ ತೊಟ್ಟಾಗೆ ಇರಬೇಕ ಭಕ್ತಾಗಿ ನೀಡು ಬರಲು ಬೇಕ ಭಕ್ತಾಗಿ ನೀಡು ದರ ನನ್ನ ಮಗಳ
Thank you.